ನಿಮಗೆ ಪದೇ ಪದೇ ಮೂಗು ಸೋರ್ತಾ ಇರುತ್ತೆ, ಕಫ ಕಟ್ತಾ ಇರುತ್ತೆ, ಗಂಟ್ಲು ನೋವು ಬರೋದು, ಗಂಟ್ಲಲ್ಲಿ ಕಿಚ್ಕಿಚ್ಚಾಗೋದು ಹೀಗೆ ಆಗ್ತಾನೆ ಇರುತ್ತಾ? ಹಾಗಾದರೆ ಈ ಹೋಮ್ ರೆಮಿಡೀಸ್ನ ಅಟ್ಲೀಸ್ಟ್ ಒಂದು 21 ದಿನನ ಫಾಲೋ ಮಾಡಿ. ಫಸ್ಟ್ ಮನೆಮದ್ದು ಬಿಸಿನೀರು ಕುಡಿಯೋದು. ಫ್ಲಾಸ್ಕಲ್ಲಿ ಬಿಸಿನೀರು ತುಂಬಿಸಿಟ್ಕೊಳ್ಳಿ. ಸ್ವಲ್ಪವಾಗಿ ಬಿಸಿನೀರನ್ನ ಕುಡಿತಾ ಇರಿ. ನಿಮಗೆ ಕಫ ಜಾಸ್ತಿ ಕಟ್ಟಿದಾಗ ಅಥವಾ ಗಂಟ್ಲಿಲೆಲ್ಲ ಕೆರೆದಂಗೆ ಆಗ್ತಾ ಇರುತ್ತೆ, ಶೀತ ತುಂಬ ಆಗಿ ಸೋರ್ತಾನೆ ಇರುತ್ತಲ್ಲ, ಆ ಟೈಮಲ್ಲಿ ನೀವು ಬಿಸಿನೀರನ್ನ ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ 2ನೇ ಮನೆಮದ್ದು ಹಸಿ ಈರುಳ್ಳಿ, ಆನಿಯನ್. ಹಸಿ ಈರುಳ್ಳಿನ ಸಲಾಡಾಗಿ ಮಾಡ್ಕೊಂಡು ತಿನ್ನಿ. 2 ಪೀಸ್ ಸಾಕು. 2 ಈರುಳ್ಳಿ ಅಲ್ಲ, 2 ಸ್ಲೈಸ್ ಮಾಡ್ಕೊಳ್ಳಿ. 2ರಿಂದ 3 ಹಸಿ ಈರುಳ್ಳಿ ಸ್ಲೈಸ್ನ ಉಪ್ಪು, ಕಾಳುಮೆಣಸು ಅಂದರೆ ಪೆಪ್ಪರ್ ಪೌಡರು, ಸ್ವಲ್ಪ 1-2 ಚಿಟಿಕೆ ಅಷ್ಟು ನಿಂಬೆ ರಸ ಹಾಕ್ಬಿಟ್ಟು ತಿನ್ನಿ. ಊಟದ ಜೊತೆಗೆ ತಿನ್ನೋದ್ರಿಂದ ನಿಮಗೆ ಕಫ ಕಟ್ಟಲ್ಲ. ಆ್ಯಂಡ್ 3ನೇದು ತುಂಬ ಎಫೆಕ್ಟಿವ್ ಆಗಿರೋದು ಶುಂಠಿ ರಸ. ಹಸಿ ಶುಂಠಿ ರಸ ಅದನ್ನ ಗ್ರೇಟ್ ಮಾಡ್ಕೊಳ್ಳಿ, ಅಂದರೆ ಚೆನ್ನಾಗಿ ತುರಿದ್ಬಿಡಿ, ಹಿಂಡಿ ರಸ ಬರುತ್ತೆ. 1 ಟೀ ಸ್ಪೂನಷ್ಟು ಶುಂಠಿ ರಸ, ಜಿಂಜರ್ ಜ್ಯೂಸ್ಗೆ 1 ಟೀ ಸ್ಪೂನಷ್ಟು ಶುದ್ಧವಾದ ಜೇನುತುಪ್ಪ ಅಷ್ಟೇ. 1 ಟೀ ಸ್ಪೂನ್ ಶುಂಠಿ ರಸ, ಜಿಂಜರ್ ಜ್ಯೂಸ್ಗೆ 1 ಟೀ ಸ್ಪೂನ್ ಜೇನುತುಪ್ಪ, ಹನಿ, ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ತಿನ್ನಿ. ಯಾವ ಟೈಮಲ್ಲಾದರೂ ತಿನ್ಬೋದು, ನಿಮಗೆ ಕಫ ಕಟ್ಟಲ್ಲ. ನೋಡಿದ್ರಲ್ಲ, ಈ 3 ಸಿಂಪಲ್ ಟೆಕ್ನಿಕ್ನ ಫಾಲೋ ಮಾಡಿ, ನಿಮಗೆ ಕಫ ಯಾವತ್ತೂ ಕಟ್ಟಲ್ಲ. ಇವಾಗ ಕಟ್ಟಿದ್ರೂ ಆದಷ್ಟು ಬೇಗ ಸರಿ ಹೋಗ್ಬಿಡುತ್ತೆ.